ಎಸ್, ಇದೇನು ದುಷ್ಟನ ಭೋಜನ ಸಿಗೋದ್ರಲ್ಲಿ ಇದೆ ಬೆಸ್ಟ್. We believe you should make your sub, wrap or salad exactly how you want. So we've introduced 21 new and improved ingredients. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಲೈಫಲ್ಲಿ ಖುಷಿಯಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಗುರು, ಅಪ್ಪ ಅಮ್ಮನ ನೀವೇನಾದರೂ UK ಅಥವಾ ಯಾವುದಾದ್ರೂ ಫಾರಿನ್ ಕಂಟ್ರೀಸಿಗೆ ಕರ್ಕೊಂಡು ಹೋದಾಗ ಊಟ ತಿಂಡಿದು ಸಖತ್ ಪ್ರಾಬ್ಲಮ್ ಆಗುತ್ತೆ ಗುರು. ಯಾಕೆಂದರೆ ಅವರಿಗೆ ಪಾಪ ಇಲ್ಲಿರುವಂಥ ಲೋಕಲ್ ಫುಡ್ ಎಲ್ಲ ಸೆಟ್ ಆಗಲ್ಲ. ನಮಗೆ ಹೋದ ಕಡೆ ಎಲ್ಲ ಪ್ರಾಪರಾಗಿ ಇಂಡಿಯನ್ ಫುಡ್ ಎಲ್ಲೂ ಸಿಗೋದು ಇಲ್ಲ. ಮತ್ತು ಸ್ಯಾಂಡ್ವಿಚ್ಚು, ಬರ್ಗರು ಆ ಥರದ್ದೆಲ್ಲ ಕರ್ಕೊಂಡು ಹೋಗೋದ್ರೆ ಅದನ್ನೂ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಸಿಂಪಲ್ಲಾಗೆ ಸಬ್ವೆನಲ್ಲಿ ಬಂದುಬಿಟ್ಟು ಈ ರೀತಿ ನೋಡಿ, ಒಳಗಡೆ ಫುಲ್ಲು ನೀವು ನೋಡ್ಬೋದು ಕಂಪ್ಲೀಟಾಗೆ ವೆಜಿಟೇರಿಯನ್ನು ಎಲ್ಲ ತರಕಾರಿಗಳನ್ನ ಹಾಕಿಸಿ ಒಂದು ಸ್ವಲ್ಪ ಸಾಸು, ಅದರಲ್ಲೂ ಇಲ್ಲಿ ನ್ಯೂ ಚಿಪೋಲೆ ಸಾಸ್ ಅಂತ ಬೇರೆ ಬಂದಿದೆ, ಸ್ಪೈಸಿಯಾಗಿರುತ್ತೆ. ಸ್ವಲ್ಪ ನಮ್ಮ ಇಂಡಿಯನ್ ಫ್ಲೇವರ್ ಅವ್ರ ಪ್ಯಾಲೆಟ್ಸಿಗೆ ಸೂಟ್ ಆಗುವಂಥದ್ದು. ಅದಕ್ಕೋಸ್ಕರ ಈಗ ಅಪ್ಪ ಅಮ್ಮ ಇದನ್ನೇ ತಿಂತಾ ಇದ್ದಾರೆ. ನಾವು ಇದನ್ನೇ 3 ಭಾಗ ಮಾಡಿಸಿದ್ದೀವಿ. ಇದನ್ನೇ ನಾವು ಬ್ರೇಕ್ಫಾಸ್ಟಿಗೆ ತಿಂತಿದ್ವಿ. ಇದು ನಮ್ಮ ಕತೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ ಇದರೊಳಗಡೆ ಪ್ಲ್ಯಾಂಟ್ ಪ್ಯಾಟಿ ಕೂಡ ಇದೆ. ಸೊ ನೀವೇನಾದರೂ UK ನಿಮ್ಮ ತಂದೆ ತಾಯಿನ ಕರ್ಕೊಂಡು ಬಂದು ಕಷ್ಟಪಡ್ತಿದ್ರೆ ಬೆಸ್ಟ್ ಅಂದರೆ ಸಬ್ಬೆ ಕರ್ಕೊಂಡು ಬನ್ನಿ, ಅವ್ರಿಗೂ ಇಷ್ಟ ಆಗ್ಬೋದು. ನಿಮಗೂ ಇಲ್ಲಿನ ಫುಡ್ಡು ಸೆಟ್ ಆಗ್ತಿಲ್ಲ, ಬರೀ ವೆಜಿಟೇರಿಯನ್ಸ್ ಯಾರಾದರೂ ಇದ್ರು ಅಂದರೆ ಅವರು ಕೂಡ ಸಬ್ಬೆಗೆ ಬರ್ಬೋದು, ನಿಮಗೂ ಕೂಡ ಸೂಟ್ ಆಗುತ್ತೆ. ಇದೇನು ದುಷ್ಟನ ಭೋಜನ ಸಿಗೋದ್ರಲ್ಲಿ ಇದೆ ಬೆಸ್ಟ್. ಇದು ತುಂಬ ಚೆನ್ನಾಗಿದೆ. ಸೂಪರ್. ತಿಂದ ನೋಡಿದ್ರಲ್ಲ, ದ ಬೆಸ್ಟ್ ವೇ ಈಸ್ ಸಬ್ವೆ.